ನಾನು ನಿನ್ಗೆ ಆಟಗಳು ಮನೇಲಿ ಕುತ್ಕೊಂಡು ನೋಡ್ತೇನೆ ಬಂದು ಮಾಡ್ತೀವಿ ಅನ್ಸರಿ ಏನೋ ತೆಪ್ಪ ಕುತ್ಕೊಂಡಿನಲ್ಲಿ ನೀನೇನಾದ್ರು ಹೇಳೋದು ನನಗೆ ಬರೀ ಮನೇಲಿ ಏನ ನಿಂದೇನೋ ಏನೋ ನಿಂದು ಪುಟಾಣಿ ಡ್ಯಾಡಿ ನನಗಲ್ವ ಹೊಡೆದಿದ್ದು ಅವ್ರನ್ನ ಮಾತಾಡ್ಸ್ಬೇಡ. ಬನ್ನಿ ಪುಟಾಣಿ ಡ್ಯಾಡಿ ಹತ್ರ ಹೋಗ್ಬಿಡಿ. ಡ್ಯಾಡಿ ನೋಡಿ ಅಮ್ಮಂಗೆ ಹೊಡೆದ್ರು. ಮತ್ತೆ ಡ್ಯಾಡಿ ಜೊತೆನೆ ಹೋಗಿ ಮಲಗಿದೀಯ ನೀನು? ಅಮ್ಮಗೆ ಸಮಾಧಾನ ಮಾಡಲ್ವ ನೀವು? ಹೊಡಿಬೇಕು, ಕುಂದ್ಕೊಂಡೇ ಹೊಡಿಬೇಕು ಇದಕ್ಕೆ. ಆದ ರೀ ನೋಡೋಣ, ಈಗ ಇನ್ನೊಂದ್ಸರಿ ಹೊಡಿಯಕ್ಕೆ ಬನ್ನಿ. ಇಷ್ಟೊತ್ತು ಗೇಟಿಂದ ಹೊರಗಿತ್ತಲ್ವಾ, ಬರೀ ಸೌಂಡ್ ಮಾಡ್ತಾ ಇತ್ತು. ಅಲ್ಲ ಪುಟಾಣಿ ಅಮ್ಮನ ಜೊತೆ ಹೋಗ್ತೇ, ಡ್ಯಾಡಿ ಜೊತೆ. ಅಮ್ಮಂಗೆ ಸಮಾಧಾನ ಮಾಡಲ್ಲ. ಅಯ್ಯೋ ಬಂಗಾರಿಕ ನಾವಿದು. ಅಮ್ಮನ ಜೊತೆ ಬಂದು ಮಲ್ಕೊಬಿಟ್ರೆ ಸಮಾಧಾನ ಆಗುತ್ತಾ? ಅಮ್ಮನ ಲಿಕ್ ಮಾಡ್ಬೇಕು ತಾನೆ ನೀವು? ಅಮ್ಮನ ಜೊತೆ ಬಂದು ಮಲಗಿದ್ದೆ ನೋಡ, ಅಮ್ಮ ಸಮಾಧಾನ ಬರೋದು. ಎಲ್ಲಿ ಪುಟಾಣಿ ಅಮ್ಮ ಜೊತೆಗೆ ಬಂದು ಮಲ್ಕೊಬಿಟ್ಟು ಮತ್ತೆ ಪುಟಾಣಿ ಕೊಂಡಿದ್ದೆ ನಮ್ಮನೆ ಪುಟಾಣಿ ದೊಡ್ಡ ಮನ್ಸ ಬಿಡ್ಸಕ್ಕೆ ಬಂದುಬಿಡುತ್ತೆ. ಓಣು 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 ಊಟ ಯಾಕೆ ಬಿಟ್ಟಿದ್ದೀರಿ ನೀವು? ಒಂದು ಮೂಲೆ ತಿಂದರೆ ನೀವು ಊಟ ಮಾಡಲ್ಲ. ಅಮ್ಮ ಇಷ್ಟ ಇಲ್ಲ ನಿನಗೆ. ಅಮ್ಮ ಒಂದು ಕಿಸ್ ಮಾಡು. ಊಟ ಬಿಟ್ಟು ಸ್ಟ್ರೈಕ್ ಮಾಡ್ತಿದ್ದೀರಿ ನೀವು? ಊಟ ಬಿಟ್ಟು ಸ್ಟ್ರೈಕ್ ಹಂಗೆ ಬಿಡಿಸ್ಕೊತೀರಿ ನೀವು? ಇಷ್ಟಂತ ಇದ್ದೀರಾ? ನನ್ನೇ ಬಿಡಿಸ್ಕೊಳಕ್ಕೆ ಬರ್ತೀರಿ ನೀವು? ನನ್ನೇ ಬಿಡಿಸ್ಕೊಳಕ್ಕೆ? ಅಪ್ಪ ನಿನ್ನೆ ತೆಗೆದು ಬಿಸಾಕಿದ್ರೆ ಡ್ಯಾಡಿ. ಊಟ ಹೇಗೆ ಬಿಟ್ಟಿದ್ದೀರಿ ನೀವು? ಊಟ ಹೇಗೆ ಬಿಟ್ಟಿದ್ದೀರಿ? ಊಟ ಬೇರೆ 2 ದಿನ ಆಯ್ತು ಊಟ ಮಾಡಿ. ಅಕ್ಕ ಇಲ್ಲ, ಅಕ್ಕ ಸ್ಕೂಲಿಂದ ಕರ್ಕೊಬರ್ಬೇಕು. ಹೋಗಿ ಡ್ಯಾಡಿ ಜೊತೆ ನೀವು. ಪುಟಾಣಿ ಹೋಗು, ಅಕ್ಕನ ಕರ್ಕೊಬನ್ನಿ. ನಿನ್ನೆ ನನ್ನ ಮಗಳು ಅವರ ಮಾವನ ಕೈಯಲ್ಲಿ ಏನೋ ತೆಗೆಸ್ಕೊಬಂದಿದೆ. ಹಾಗಾಗಿ ಅದು ಮಾಮನ ಕೈಯಲ್ಲಿ ಏನೋ ತೆಗೆಸ್ಕೊಬಂದಿದೆ. ಅದು ವೀಡಿಯೋ ಮಾಡಬೇಕಂತ ಅವಳು ಓಪನ್ ಮಾಡೋದನ್ನ. ನನ್ನ ಮಗಳು ಸ್ಕೂಲಿಂದ ಬಂದಿದ್ದ ತಕ್ಷಣ ಹೋಮ್ವರ್ಕ್ ಬರ್ಸೋಕ್ಕೆ ಸ್ಟಾರ್ಟ್. ಯಾಕಂದರೆ ಅವಳು ಇನ್ನು ಮತ್ತೆ ಸಂಜೆ ಮೇಲೆ ಬರೀತೀನಿ ಅಂದರೆ ಮತ್ತೆ ನಿದ್ದೆ ಬರ್ತದೆ ಅಂತೇಳಿ ಬೆಳಿಗ್ಗೆ ಎದ್ದು ಬರೀ ಅಂದರೆ ಅಳ್ತಾ ಕೂತ್ಕೊಳುತ್ತೆ. ಹಾಗಾಗಿ ಬಂದಿದ್ದ ತಕ್ಷಣ ಹೋಮ್ವರ್ಕ್. ಮತ್ತು ದಿನ ಬರುವಾಗ ಅದು ಸ್ಕೂಲಿಂದ ಏನಾದರೂ ಕಳಿಸ್ತಾರೆ. ಸೊ ಹಾಗಾಗಿ ಇವತ್ತು ಏನು ತಗೊಬಂದಿದೆ ಗೊತ್ತಾ? ದಿನ ಒಂದೊಂದು ಏನೇನೋ ತೊಗೊಂಬರುತ್ತೆ. ನನಗೆ ಗೊತ್ತಾಗಲಿಲ್ಲ ಇಷ್ಟು ದಿನದಿಂದ. 3 ಡೇಸಿಂದ ಇದೆಲ್ಲ ತಗೊಬಂದಿದ್ದೆಲ್ಲ ಫ್ರಿಜ್ಜಿಗೆ ಸ್ಟಿಕ್ ಮಾಡ್ತೀನಿ. ಎಲ್ಲ ಕವು ಅಂಬ್ರೆಲ್ಲ ಒಂದು ನೋಡಿದ್ದೀನಿ, ಕ್ಲೌಡ್ ಒಂದು ನೋಡಿದ್ದೀನಿ ಅಷ್ಟೇ. ಯಾಕಂದ್ರೆ ಅದು ಒಂಚೂರು ಎಸ್ಕೆ ಆಗಿತ್ತು. ಎಸ್ಕೆ? ಅಣ್ಣನೇ ಎಸಿ ಅಂದ ಅದಕ್ಕೆ. ಓಕೆ ಹೋಮ್ವರ್ಕ್ ಮಾಡಿ ಬೇಗ. ಇಷ್ಟಕ್ಕೆ ಎಸಿ ಇದೆ ನೋಡಿ. ಇವಾಗ ಇದನ್ನು ಫ್ರಿಜ್ಜಿಗೆ ಸ್ಟಿಕ್ ಮಾಡ್ತೀನಿ. ಫ್ರಿಜ್ಜಿಗೆ ಸ್ಟಿಕ್ ಮಾಡ್ತೀನಿ. ಹಾಗಾಗಿ ನಾನೀಗ ಟೇಪ್ನ ತಗೊಂಡು ಈಗ ಕಟ್ ಮಾಡಿಕೊಂಡು ಇದರ ರೋಲ್ ಮಾಡಿಕೊಂಡು ಇವಾಗ ಇದನ್ನು ಹೀಗೆ ಅಂಟಿಸೋದು. ಇಲ್ಲಿಗೆ ಅಂಟಿಸ್ತೀನಿ. ಅಂದರೆ ಡಬಲ್ ಸೈಡ್ ಟೇಪ್ ಬರುತ್ತೆ. ಚೆನ್ನಾಗಿರೋದು ನೋಡಿ. ತುಂಬ ತೊಗೊಂಬಿಡ್ತಾಯಿತ್ತು, ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇಷ್ಟು ಚೆನ್ನಾಗಿರೋದು ಬಿಸಾಕೋಕ್ಕೂ ಬೇಜಾರಾಗೋದು. ಹಾಗಾಗಿ ಇದು ತಗೊಬಂದು ಈ ಸರಿ ಇದನ್ನು ಇಲ್ಲಿಗೆ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನನ್ನ ಮಗಳದ್ದು ಹೋಮ್ವರ್ಕ್ ಎಲ್ಲ ಆಗಿ ಏನೋ ಮ್ಯಾಗಿ ಬೇಕು ಅಂತ ಇವತ್ತು ಅವ್ರ ಡ್ಯಾಡಿ ಕರ್ಕೊಂಬರಕ್ಕೆ ಹೋಗಿದ್ರು, ನನಗೆ ಹುಷಾರಿಲ್ಲ ಅಂತ. ಹಾಗಾಗಿ ಮ್ಯಾಗಿ ಎಲ್ಲ ತೆಗೆಸ್ಕೊಂಡು ಬಂದಿದ್ದೆ. ಹೋಮ್ವರ್ಕ್ ಎಲ್ಲ ಆಯ್ತಾ ಸರ್? ನೋಡಿ. ಹಾಗೆ ಇದು ಕೂಡ ಅವರ ಮಾವನ ಕೈಲಿ ನೆನ್ನೆ ತೆಗೆಸ್ಕೊಬಂದಿದೆ. ಇದು ವಿಡಿಯೋ ಮಾಡಬೇಕಂತೆ. ಇದರಲ್ಲಿ ಏನಿದೆ ಮಗಳು? ನಮ್ಮ ಪುಟಾಣಿ ನೋಡಿ ಬಾಲ್ ಆಟ ಆಡ್ತಾ ಇದೆ. ಆಹಾ, ಬಾಲ್ ಯಾ ಚಂದಕ್ಕೆ ಮಾಡ್ಕೊಂಡಿದ್ಯಾ ಪುಟಾಣಿ? ಕಚ್ಚಿ ಕಚ್ಚಿ ಕಚ್ಚಿ. ತಗೋಬಾ ಪುಟಾಣಿ, ತಗೊಬನ್ನಿ, ಬಾಲ್ ತಗೊಬನ್ನಿ. ಅದೇ ಯಾವುದನ್ನಾದ್ರೂ ಅಷ್ಟೇ, ನೀನು ಬರೀ ನ್ಯೂಡಲ್ಸ್ನಲ್ಲ. ಓಪನ್ ಮಾಡಿ ಏನಿದೆ ನೋಡೋಣ. ಮಾಮ ತಗೊಬಿಟ್ಟಿದ್ದು, ಮಾಮನ ಗಿಫ್ಟು. ಇದರಲ್ಲಿ ಏನೇನು ಇದೆ ಆಕ್ಚುಲಿ ಇವಕ್ಕಿಂತ ನನಗೆ ಓಪನ್ ಮಾಡ್ಬೇಕು ಅನಿಸ್ತಿತ್ತು. ಬಟ್ ತಗೊಬಂದಿದ್ದನೇ ಹೇಳಿದ್ದು ವಿಡಿಯೋ ಮಾಡೋಣ ಅಂತ. ಹಾಗಾಗಿ ಇದರಲ್ಲಿ ಆಕ್ಚುಲಿ ನಾನು ಅನ್ಕೊಂಡಿದ್ದೀನಿ ನೈಲ್ಸ್ ಕಲರ್ಸ್ ಎಲ್ಲ ಇರುತ್ತೆ, ಸ್ಟಿಕ್ಕರ್ಸ್ ಎಲ್ಲ ಇರುತ್ತೆ. ನೋಡೋಣ. ಆಕ್ಚುಲಿ ಇದು 5 years ಮೇಲೆ ಮಕ್ಕಳಿಗೆ 5+ ಅಂತ ಇದೆಯಾ?
ಹಾಂ 5+ ಇಯರ್. ಸಖತ್ತಾಗಿದೆ. ಹಾಂ ಓಪನ್ ಮಾಡಿ ಮಗಳೇ. ನೋಡಿ ಹಂಗೆ ಝೂಮ್ ಮಾಡ್ಬೋದು ರಪ್ ಅಂತ ಎಲ್ಲಿ ಕೂತಿದ್ದ ಜಾಗದಿಂದಾನೆ. ಬೇಗ ಹೀಗೆ ಸತಾಯಿಸದು ಆಮೇಲೆ ಬೇಡ ಬಿಡಿ ಓಪನ್ ಮಾಡೋಣಲ್ಲ ಅದಕ್ಕೆ ಡ್ಯಾಡಿ ಬುದ್ಧಿನೇ ಕಲ್ತಿದ್ಯಲ್ವ ನೀನು. ಏನು ಮಗಳೇ ಪೇಪರ್ ಇದೆ ವಾವ್ ಅನ್ನೋದು ಏನು ಬಂತು ಅದರಲ್ಲಿ? ಏನು ಇಲ್ಲ ರೀ. ಹಾಂ ಎಲ್ಲಿ ತೋರಿಸಿ. ಇದು ಒಂದಿದೆ ಬಡ್ಲು. ಹೌದಾ ಜೊನ್ನೆ. ಮತ್ತೆ ಇದೊಂದು ನೈಲ್ಸ್ ಇದೆ. ನೈಲ್ಸ್ ಅಂಟಿಸ್ಕೊಳ್ಳೋಕೆ ಗಮ್ ಇದೆ. ಅದು ಬಿಟ್ರೆ ಇದು ನೈಲ್ ಪಾಲಿಶ್ ಅಂತ ಹಾಕೊಳ್ಳೋಕೆ ಫಿಂಗರ್ಸ್ನ. ಒಂದಕ್ಕೊಂದು ನೈಲ್ ಪಾಲಿಶ್ ಹಾಕಿದಾಗ ಅಂಟಬಾರ್ದು ಅಂತ ಹೇಳ್ಬಿಟ್ಟು ಫಿಂಗರ್ಸ್ ಸೈಡ್ ಇಡೋಕೆ. ಮಗಳಿಗೆಲ್ಲ ಗೊತ್ತಾಗುತ್ತಲ್ಲ ಹೇಳು, ನಿನಗೆ ಗೊತ್ತಾಗಲ್ಲ. ವಿಡಿಯೋ ನೋಡಿ ನೋಡಿ. ಯೂಟ್ಯೂಬ್ ಹೆಂಗ್ ಮಗಳೇ ಅದು? ಹಂಗಲ್ಲ ಕೈಗೆ ಹಾಕೋಬಹುದು ಆಕ್ಚುಲಿ. ಅದು ಹಾಕೊಳ್ಳಿ ಬಿಡಮ್ಮ ಹೋಗ್ಲಿ, ಮಕ್ಳಿಗಿಂತ ನಿಂದೆ ಹೆಚ್ಚಾಯ್ತಲ್ಲ. ಹಿಂಗ ಹಾಕೊಳ್ಳೋದು ಯಾಕಂದ್ರೆ ಮಕ್ಳುಗಳು ಹಿಂಗೆ ಟಚ್ ಆಗಬಾರ್ದು ಒಂದಕ್ಕೊಂದು ಫಿಂಗರ್ಸ್. ಕೊಡಿಲ್ಲ ಅದು ಆಸೆ ಪಡ್ತೈತೆ ಹಾಕೊಳ್ಳಿ ಹೋಗ್ಲಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಮಗಳು? ಹಂಗಾದ್ರೆ ಇವಳು ಕಾಲಿನ ವಿಡಿಯೋ ನೋಡಿರ್ಬೇಕು. ನಾನು ಕೈದ ವಿಡಿಯೋ ನೋಡಿ. ವಾವ್ ಎಲ್ಲಿ ತೋರಿಸಿ. ಏನ್ ಮಾಡೋದಿಲ್ಲ ಏನಕ್ಕೆ ಇದು ಹಾಕೊಂಡ್ಬಿಟ್ಟು ನೈಲ್ ಪಾಲಿಶ್ ಹಾಕೊಳ್ಳೋದು. ಶೇಕ್ ಆಗದಂಗೆ ಒಂದೊಂದು ಬೆರಳುಗಳು. ಮತ್ತೆ ಈ ಬೌಲಲ್ಲಿ ನೋಡಿ ಆಕ್ಚುಲಿ ಪಿಂಕ್ ಕಲರ್ ನೈಲ್ ಪಾಲಿಶ್. ಓಕೆ. ಕಾಟನ್ ಕೊಟ್ಟಿದ್ದಾರೆ ಕ್ಲೀನ್ ಮಾಡಕ್ಕೆ. ನಿಮ್ಮ ಮಾಮಂಗೆ ಸರಿಯಾಗಿ ಬ್ಲೇಡ್ ಹಾಕಂಗೆ ಕರ್ಕೊಂಬಂದಿದ್ದೀರ ಮಗಳೇ? ಎಲ್ಲ ಬಿಡಿ ಇಷ್ಟೇ ಈ ಬಾಕ್ಸಲ್ಲಿ ಇದ್ದಿದ್ದು 290. ಅದೇ 300 ರೂಪಾಯಿ. 2 ಸ್ಪಂಜು ಒಂದು ಇದಕ್ಕೆ. ಸುಮ್ಮನೆ ಅದು ವೇಸ್ಟ್ ನೋಡಿ. ಎಲ್ಲ ನೇಲ್ ಪಾಲಿಶ್ ಎಲ್ಲ ಹೊರಗಡೆ ಚೆನ್ನಾಗಿ ಸಿಗ್ತವೆ ಮಗಳು. ಇನ್ನು ಸುಮ್ಮನೆ ಬಾಕ್ಸಿಗೋಸ್ಕರ ದುಡ್ಡು ಕೊಟ್ಟಿರೋದು. ಪಾಪ ಮಾಮಂಗೆ ಬ್ಲೇಡ್ ಆಯಿತು. ಅದೇ ಈ ನೈಲ್ ಪಾಲಿಶ್ ಇದು ನೈಲ್ಸ್ ಒಂದು 30 ರೂಪೀಸಿಗೆ ಬರುತ್ತೆ ಅನ್ಸುತ್ತೆ. ಮತ್ತೆ ಇದೊಂದು 10 ರೂಪಾಯಿ ಅಷ್ಟೇ. ಸುಮ್ಮನೆ ಇದಕ್ಕೆ 300 ರೂಪಾಯಿ. ಅದ್ರ ನೋಡಿ ಈ ನೈಲ್ಸ್ ಅಂಟಿಸ್ಕೊಂಡು ಅದೆಲ್ಲ ಇದಾವಲ್ಲ ಸ್ಟಿಕ್ಕರು. ಅದೇ ಒಂದು 100 ರೂಪಾಯಿದು ಹೊರ್ತಿಂದಿದೆ. 100 ರೂಪಾಯಿಂದ ಏನಿಲ್ಲ, ಒಂದು 60-70 ರೂಪಾಯಿ ಬರ್ತಿದೆ ಅಷ್ಟೇ. ಏನು ಸ್ಟಿಕ್ಕರ್ ಅದು? ಆಗಲೇ ಹಾಕೊಳಕ್ಕೆ ಸ್ಟಾರ್ಟ್ ಆಯ್ತಾ? ನೋಡಿ ಈ ಥರ ಇರುತ್ತೆ ನೈಲ್ಸ್. ಚಿಕ್ಕದು ದೊಡ್ಡದು ಎಲ್ಲ ಇರುತ್ತೆ. ನೇಲ್ಸ್ ಹಾಕೋಬೋದು ಅದು? ಅದೇ ಗಮ್ ಕೊಟ್ಟಿದಾರಲ್ಲ. ಗಮ್ ಅಂಟಿಸ್ಕೊಳಕ್ಕೆ ಅದು. ಓಕೆ ನಾವು ಹಾಕೋದು. ಅದು ಪರ್ಮನೆಂಟ್ ಹಾಕೊಂಡ್ರೆ ಅನ್ಸರಿ ಬಿದೋಗುತ್ತೆ, ಗಮ್ ಹೋಗ್ಬಿಡುತ್ತೆ. ಅಂದ್ರೆ ರೀಯೂಸ್ ಮಾಡ್ಬೋದು ಮತ್ತೆ ಬಿದ್ರುವೆ. ಕೈಗೆ ಸಿಕ್ಕಿದ್ರೆ ಎಲ್ಲರೂ ಫಂಕ್ಷನ್ಗೆ ಹೋದಾಗ ಬಿದ್ರೆ ಇಲ್ಲ ಇಲ್ಲ ಅಂದ್ರೆ ತೆಗ್ದು ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗ್ಬೋದಾ? ಫಂಕ್ಷನ್ಸ್ಗೆಲ್ಲ ಹಾಕೋಬಹುದು. ಇದ್ರ ಮೇಲೆ ನೈಲ್ ಪಾಲಿಶ್ ಬಿಟ್ ಹಾಕ್ಬೋದು. ಇದ್ರ ಮೇಲೆ ನೈಲ್ ಸ್ಟಿಕ್ಕರ್ ಕೊಟ್ಟಿದಾರಲ್ಲ ಅದು ಅಂಟಿಸ್ಬೋದು. ಇದು ಖಾಲಿ ಆದ್ರೆ ಬರೀ ಇದು ಗಮ್ ಸಿಗುತ್ತೆ, ಗಮ್ ಹಾಕೋಬಹುದು. ಮಗಳು ಇದು ಡೆವಿಲ್ ಫಿಂಗರ್ ಆಗೋಯ್ತಲ್ಲ ಮಗಳೇ. ಭೂತದ ಫಿಂಗರ್ ಮಗಳೇ ಇದು. ಅಮ್ಮ ಹಾಕೊಳ್ಳೋದಾ? ಇದು ಲಿಕ್ವಿಡ್ ಆಕ್ಚುಲಿ ಗಮ್ ತರ ಇಲ್ಲ, ನೀರ್ ತರ ಇದೆ ಸ್ವಲ್ಪ. ಹಾಕಿ ನೋಡಿ. ಹಾಕಿ ಅಂಟಿಸಿದೀವಿ. ಗಮ್ಮೇಲೆ ತುಂಬಾ ಏನು ಸ್ಟ್ರಾಂಗ್ ಇಲ್ಲ, ಯಾಕಂದ್ರೆ ಸ್ವಲ್ಪ ಬಿದೋಗುತ್ತೆ. ತೆಗಿತೀನಲ್ಲ ಹಾಗಾಗಿ ಸ್ವಲ್ಪ ಇಲ್ಲಿ ಈ ಕಡೆ ತಿರ್ಗಿಸಿ ಮಗಳೇ. ಓಕೆ ಈ ಕಡೆ ಕೈ ತಿರ್ಗಿಸಿ. ಇದು ನೋಡಿ ಇದು ಕೊಯ್ಯಿ ಅಂತಾರಲ್ವ? ಒಂದು ಸೆಟ್ ಕೊಟ್ಟಿದ್ದಾರೆ. ಹೌದಾ? ನಿಂಗೂ ಇದೆಯಾ? ಬೇಕಾಗುತ್ತೆ. ಸೆಟ್ ಇದೆ, 2 ಸೆಟ್ ಕೊಟ್ಟಿದ್ದಾರೆ. ಇದು ಯಕ್ಷಿತ್ ಮಾಮಂಗೋಸ್ಕರ ವಿಡಿಯೋ. ಓಕೆ ನನ್ನ ಮಗಳ ಕೈ. ಥ್ಯಾಂಕ್ ಯು ಯಕ್ಷಿತ್ ಮಾಮ ಅನ್ನಿ. ಓಕೆ ಇವಾಗ ಈ ನೈಲ್ಸ್ಗೆ ಡಿಸೈನ್ ಮಾಡೋಣ. ಈ ಪ್ಲೇನ್ ಇದೆಯಲ್ವಾ, ಡಿಸೈನ್ ಮಾಡೋಣ. ಅದು ಬೇರೆ ಮಾಡ್ತೀಯಾ? ಸರಿ. ಇದು ಟೈಗರ್ ಕೈ ತರ ಕಾಣಿಸುತ್ತೆ. ಈ ಕಡೆ ತಿರ್ಗಿಸಿ ನೋಡಿದ್ರೆ ಮಗಳೇ ನೋಡಿ ಇವಾಗ ಈ ಸ್ಟಿಕ್ಕರ್ ಅಂಟಿಸ್ತೀನಿ. ವಾವ್, ಈ ಗಮ್ ಅಂಟಿಸಕ್ಕೆ ಹೋದ್ರೆ ಸ್ಟಿಕ್ಕರ್ ಇವೆರಡಕ್ಕೆ ಹಾಕ್ಬಿಟ್ಟು ಇದೆರಡಕ್ಕೆ ಹಾಕಿಲ್ಲ, ಅದೆರಡಕ್ಕೆ ಚಿಕ್ಕ ಚಿಕ್ಕ ಹಾಕ್ತೀವಿ. ಅದೇ ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಅದ್ರಲ್ಲ ಇದ್ರಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಎಷ್ಟು ಡಾರ್ಕ್ ಆಗಿ ಎಲ್ಲ ಅಡ್ವರ್ಟೈಸ್ ಮಾಡೋದು ಎಲ್ಲದನ್ನ ಅದ್ರೊಳಗೆ ಏನಿರುತ್ತೆ. ನಾವು ಇಲ್ಲಿ ಅಂಟಿಸಿರೋದೇ ಕಾಣಿಸ್ತಾ ಇಲ್ಲ. ಹೌದಾ? ಮಗಳು ಹಿಂಗೆಲ್ಲ ತೋರಿಸ್ಕೊಂಡ್ರೆ ನೆಕ್ಸ್ಟ್ ತೋರಿಸಿ ಮಗಳು. ತೋರಿಸಲ್ಲ ಡ್ಯಾಡಿಗೆ. ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಆಕ್ಚುಲಿ ಇದೆಲ್ಲ ಸ್ವಲ್ಪ ಎದ್ದು ಕಾಣಿಸ್ತಿದೆ ಡಾರ್ಕ್ ಆಗಿ, ಇದು ಲೈಟ್ ಆಗಿ ಕಾಣಿಸ್ತಿದೆ. ಅಂಟಿಸಿರೋದೇ ಕಾಣಿಸ್ತಿಲ್ಲ ಹಾಗೆ. ಈಗ ಇನ್ನೊಂದಕ್ಕೆ ನೀವು ಬೇಕಾದ್ರೆ ಇದು ನೈಲ್ ಪಾಲಿಶ್ ಹಾಕೋಬಹುದು. ಅದನ್ನ ಎಂತ ಕೆಟ್ಟ ಕಲರ್ ಬಂದಿದೆ ಗೊತ್ತಾ ನೈಲ್ ಪಾಲಿಶ್ ಇದೆ. ಮಾತ್ರ ಹೋಪ್ಲೆಸ್ ಪ್ರಾಡಕ್ಟ್. ಮತ್ತೆ ನೈಲ್ ಪಾಲಿಶ್ ರಿಮೂವ್ ಮಾಡಕ್ಕೆ ಒಂದ್ಸರಿ ನೈಲ್ ಪಾಲಿಶ್ ಹಾಕಿರ್ತೀವಿ. ನೈಲ್ ಪಾಲಿಶ್ ಬೇಡ ಅಂದ್ರೆ ರಿಮೂವ್ ಮಾಡಕ್ಕೆ ಕಾಟನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ
ಕಾಟನ್. ಹ್ಞೂ ನೈಲ್ ಪಾಲಿಶ್ ರಿಮೂವರ್. ಹೌದಾ? ಹಾಂ ತೋರಿಸಿ ಈ ಕಡೆ. ಇದಷ್ಟೇ, ಇನ್ನೇನಿಲ್ಲ ನೇಲ್. ಹಾಂ ಅಷ್ಟೇ ಇದೆ, ಅದಷ್ಟೇ ಇದು. ಅದಷ್ಟಕ್ಕೆ ಇಷ್ಟ ಆಯ್ತಾ ಮಗಳೇ? ಮಕ್ಕಳಿಗೆ ಇಷ್ಟ ಆಯ್ತೇನೋ. ಆಕ್ಚುಲಿ ಮಕ್ಕಳಿಗೆ ಇಷ್ಟ ಆಗುತ್ತೆ, ಕಲರ್ಫುಲ್ ಆಗಿ ಕಾಣಿಸುತ್ತಲ್ಲ, ಈ ನೈಲ್ಸ್ ಎಲ್ಲ ಬರುತ್ತಲ್ಲ, ಹಾಗಾಗಿ. ಬಟ್ ಇದು 300 ರುಪೀಸ್ಗೆ ಬರ್ತಿಲ್ಲ, 295 ರುಪೀಸ್ ವರ್ತಿಲ್ಲ. ಯಾಕಂದ್ರೆ ನೋಡಿಬೇಕಂದ್ರೆ ಇದು ಹಿಂಗೆ ಕೀಳ್ಬೋದು. ಕೇಳ್ಕೊಬೇಡ, ಬಿಡ ಬಿಡ ಬೇಡ. ಇದೇ ನಿಂಗಂತೂ ಸಾಕು ಬಂದ್ಬಿಡುತ್ತೆ. ತುಂಬಾ ಗಮ್ಮ ಹಾಕಿಲ್ಲ ನಾನು. ಮತ್ತೆ ಇಲ್ಲಿ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಓದ್ಕೊಬಹುದು, ತಿಳ್ಕೊಬಹುದು. ನಾವು ಕೂಡ ಇದು ಯೂಸ್ ಮಾಡ್ಬೋದು, ನೈಲ್ ಪಾಲಿಶ್ ಹಾಕುವಾಗ ಒಂದು ಕೊಂಟೆ ಹೆಚ್ಚಾಗ್ದಾಗೆ. ಅಷ್ಟೇ, ಇನ್ನೇನಿಲ್ಲ ಪ್ರಾಡಕ್ಟ್ ಇದ್ರೊಳಗೆ. ನೇಲ್ಸು ಇದು. ಸರಿ, ನಮಗೆ ಇಷ್ಟ ಆಗಿಲ್ಲ ಅಂದ ಮಾತ್ರ ಮಕ್ಳಿಗೆ ಇಷ್ಟ ಆಗಲ್ಲ ಅಂತೇನಿಲ್ಲ. ಮಕ್ಕಳು ಇಷ್ಟಪಟ್ಟಿದೆ, ಅಲ್ಲಿಗೆ ಪ್ರಾಡಕ್ಟ್ ವಿನ್ ಆಯಿತು. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀವಿ ಅಂತ ಹೇಳಿ ಮೇಡಮ್. ಹಾಂ, ವಿಡಿಯೋ ಮುಗಿಸ್ತಾ ಇದ್ದೀವಿ. ಸರ್ಪ್ರೈಸ್ ಬಾಕ್ಸ್ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಕ್ಷಿತ್ ಮಾಮನ್ ಗಿಫ್ಟ್, ಮಾಮನ್ ಗಿಫ್ಟ್ ವಿಡಿಯೋ ಮುಗಿಸ್ತಾ. ತುಂಬಾ ಖರ್ಚು ಮಾಡ್ತಾನೆ. ಹಾಂ, ನಾನಾಗಿದ್ರೆ ನಿಜ ತೆಕ್ಕೊಡ್ತಾ ಇರ್ಲಿಲ್ಲ. ನಿಮ್ಮ ಯಕ್ಷಿತ್ ಮಾಮನ್ ಬಗ್ಗೆ ಒಂದೆರಡು ಮಾತು ಹೇಳಿ ಮಗಳೇ. ನಿಮ್ಮ ಯಕ್ಷಿತ್ ಮಾಮನ್ ಬಗ್ಗೆ ಒಂದೆರಡು ಮಾತಾಡಿ. ಯಕ್ಷಿತ್ ಮಾಮ ಯಾರು ಅಂತ ಗೊತ್ತಿಲ್ಲ ನಮಗೆ, ಮತ್ತೆ ಅದನ್ನೇ ಹೇಳು. ಓಕೆ, ಇಲ್ಲಿಗೆ ಹೇಳಿ ಮಗಳೇ, ನೋಡೋಣ ಹೆಂಗೆ ಹೇಳ್ತೀರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀವಿ. ಎಲ್ರಿಗೂ ಧನ್ಯವಾದಗಳು ಹೇಳಿ. ನೋಡಿ, ಕ್ಯಾಮ್ರಾ ನೋಡ್ಕೊಂಡು ಹೇಳಬೇಕು. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀವಿ, ಎಲ್ರಿಗೂ ಧನ್ಯವಾದಗಳು ಹೇಳಿ. ಬಾಯ್ ಮಾಡಿ. ನಗ್ತಾ ಹೇಳ್ಬೇಕು ಮಗಳೇ. ಓಕೆ.